ಒಂಟಿ ಹೆಣ್ಣಿನ ಮೇಲೆ ಕಾಮದಾಹ ತೀರಿಸಿಕೊಳ್ಳಬೇಕೆಂದು ಇವಳ ಹಿಂದೆ ನಾಯಿ ಅಂತ ಜೊಲ್ಲು ಸುರಿಸುತ್ತಾ ಓಡಿ ಬಂದಿರುವ ಕಚ್ಚೆ ಹರಕ ನನ್ನ ಮಗಳೇ, ನಿನ್ನಂತ ಕಾಮದ ನಾಯಿ ನನ್ನ ಈ ನಿನ್ನೆ ಸಾಯಿಸ್ತೀಯಾಗೆ? ಬೆಂಕಿ ಕೆಂಡವನ್ನು ನಿನ್ನ ಮಡಿನಲ್ಲಿ ಹಾಕಿ ಕಟ್ಟಿಕೊಳ್ಳುತ್ತಿರುವೆಯೋ ಅದು ನಿನ್ನನ್ನು ಪ್ರಾಣ ತೆಗೆಯದೆ ಬಿಡುವುದಿಲ್ಲ. ಇದೇ ನನಗೆ ಉರಿಯುತ್ತೆ. ಲೇ ಬಚ್ಚೆ, ಯಾರ ಹೊಟ್ಟೆಯಲ್ಲಿ ಯಾರು ಹುಟ್ಟುತ್ತಾರನ್ನೋದು ಯಾರಿಗೆ ಗೊತ್ತಿರಲ್ಲ. ಯಾರ ಕೈಯಲ್ಲಿ ಯಾರು ಸಾಯ್ತಾರೆ ಅನ್ನೋದು ಯಾರು ಕನಸು ಕಾಣಲ್ಲ. ಅದಕ್ಕೆ ನಾ ಸರಿ ಇಲ್ಲ, ಕೈ ಮಾಡಿ ಹೇಳ್ತೀನಿ, ನಾ ಸರಿ ಇಲ್ಲ. ಬದುಕು ಬೇಕೆನ್ನುವ ಆಸೆ ನಿನಗಿದ್ರೆ ಮೊದಲು ಕಣ್ಮರೆಯಾಗು. ನೋಡ್ಕೊತೀನಿ, ಬಿಡೋದಿಲ್ಲ. ವಸಮ ಬಿನ್ಲಾಡ ನಿಂತ್ಕೊಳ್ಳಲೆ. ಇನ್ನು ನನ್ನ ಮಕ್ಕಳು ಓಲ್ಡ್ ಸ್ಟೈಲ್ ಡೈಲಾಗ್ ಬಿಟ್ಟೇ ಇಲ್ಲ. ನಾಮರ್ಧ ನನ್ನ ಮಕ್ಕಳು ಸ್ವಲ್ಪ ನಿಂತ್ಕೊಳ್ಳಿ. ಯಾಕೆ? ಅದು ಅದು ಏನಂದ್ರಿ? ಅದು ಕೃತಜ್ಞತೆ ಹೇಳ್ಬೇಕಾ? ಹೇಳ್ದಂತಾಯ್ತು, ಪರವಾಗಿಲ್ಲ, ಹೋಗು. ನಾನು ಹೇಗೆ ಹೇಳ್ಬೇಕು? ಏನಿವರ ಧೈರ್ಯ ಸಾಹಸ, ಜೋಡಿ ಎದೆ ಗುಂಡಿಗೆರೋ ಕಂಡು ಇವನು. ಹೇಗಾದ್ರೂ ಮಾಡಿ ನಾನು ಇವನ್ನ ಪ್ರೀತಿಸಲೇಬೇಕು. ಅಂದ ಹಾಗೆ ನಿಮ್ಮ ಹೆಸರು ಏನು ಅಂತ ಕೇಳಬಹುದಾ? ಯಾಕೆ? ಅದರಿಂದ ಏನಾಗಬೇಕಾಗಿದೆ? ಅಯ್ಯೋ ಏನೂ ಇಲ್ಲ, ಹಾಗೆ ಸುಮ್ಮನೆ ಅಷ್ಟೇ. ಏನಿದೆ ನಿಮ್ಮ ಧೈರ್ಯ ಸಾಹಸ? ನಿಜ ಹೇಳ್ಬೇಕು ಅಂದ್ರೆ ಅಕಸ್ಮಾತಾಗಿ ನೀವು ಬರ್ದೇ ಹೋಗಿದ್ರೆ ಅವನು ನನ್ನ ಶೀಲ ಉಡಿ ಸುಟ್ಟ ಹಾಕ್ತಾ ಇದ್ದ. ಅಂಥವನನ್ನು ಬಾಯಿ ಮಾತಲ್ಲಿ ಹೆದರಿಸಿ ಓಡಿಸ್ಬಿಟ್ಟಲ್ಲ. ಅದಕ್ಕೆ ನನಗೆ ತುಂಬಾ ಇಷ್ಟ ಆಗೋದ್ರಿ. ಹೌದಾ? ಈ ಇಷ್ಟನ ಗಟ್ಟಿಯಾಗಿ ಇಟ್ಕೋಬೇಡ. ಬೇಗ ನೀನು ನಮ್ಮ ಮನಸ್ಸಿಂದ ಹೊರ ಹಾಕಿ ಬಿಡು. ಇರದಿದ್ದರೆ ಮುಂದೆ ನಿನಗೆ ಬಹಳ ಕಷ್ಟ. ಇಷ್ಟಪಟ್ಟು ಹೃದಯದೊಳಗೆ ಇಟ್ಟುಕೊಳ್ಳುವ ವಸ್ತುವನ್ನು ಎಂದಿಗೂ ಎಷ್ಟೇ ಕಷ್ಟ ಆದ್ರೂ ಕೂಡ ಹೊರ ಹಾಕ್ಬಾರ್ದು. ಅಂದರೆ ನಿನ್ನ ಮಾತಿನ ಅರ್ಥ? ಅಂದ್ರೆ ನಾನಿವನ್ನ ಮನಸಾರೆ ಪ್ರೀತಿಸ್ತೀನಿ ರಾಜ. ಇದೇ ನನಗೆ ಉರಿಯುತ್ತೆ. ಮನಸಾರೆ ಪ್ರೀತಿಸಿದೀಯಾ? ಪ್ರೀತಿಸೋದಂದ್ರೆ ಕೆರೆ ಬಾವಿಯಲ್ಲಿ ಸ್ನಾನ ಮಾಡಿ ಬಂದಂತೆ ತಿಳಿದೀಯಾ? ಇಲ್ಲ, ಕಂಡ ದೇವರಿಗೆ ಕೈ ಮುಗಿದು ಆವಜ್ಜ ಮಾಡೋದು ಅಂತ ತಿಳಿದೀಯಾ? ಪ್ರೀತಿ ಅಂದರೆ ಬೊಂಬೆ ಆಟವಲ್ಲ. ಈ ರಸ್ತೆ ಮೇಲೆ ಸಾವಿರಾರು ಜನರು ಬರ್ತಾರೆ, ಒಯ್ತಾರೆ. ಅವ್ರನ್ನೆಲ್ಲ ನಾನ್ ನಿನ್ನ ಪ್ರೀತಿಸ್ತೀನಿ ಅಂದ್ರೆ ಏನಿದ್ರ ಅರ್ಥ? ಕಂಡಕ್ಷಣ ಪ್ರೀತಿ ಮಾಡ್ತೀನಿ ಅಂತ ಯಾರು ಹೇಳುವುದಿಲ್ಲ. ಹೃದಯಕ್ಕೆ ಹತ್ತಿರವಾದವ್ರನ್ನ ಮಾತ್ರ ಪ್ರೀತಿ ಮಾಡ್ತಾರೆ. ಅಂದರೆ ನಾನು ಯಾವಾಗ ನಿನ್ನ ಹೃದಯಕ್ಕೆ ಹತ್ತಿರವಾದೆ? ನೋಡಿ ಬಂದು ನಿಮ್ಮ ಬೆನ್ನು ಹಿಡಿದುಕೊಂಡಾಗ್ಲೇ ನನ್ನ ಹೃದಯದೊಳಗಿದೆ ನೀವು ಹೊಕ್ಕೋಬಿಟ್ರಿ. ಈ ನನ್ನ ಮನಸ್ಸನ್ನು ಮೌನ ಮಾಡಿಬಿಟ್ರಿ. ನನ್ನ ಕಣ್ಣೊಳಗೆ ನೀವೇ ತುಂಬಿಕೊಂಡು ಬಿಟ್ರಿ. ನಾನು ಹೇಳೋ ಮಾತು ಸತ್ಯವಾಗ್ಲೂ ಸತ್ಯ. ಸತ್ಯ? ಆ ನಿನ್ನ ಸತ್ಯ ಗೀತ ಈಗ ಎಲ್ಲ ಸತ್ತು ಹೋಗಿದೆ. ಈಗ ದಿನನಿತ್ಯ ನಡೆಯುವುದು ಅನ್ಯಾಯ, ಅತ್ಯಾಚಾರ. ಒಂದು ಮಾತು ಹೇಳ್ತೀನಿ, ಕೇಳು. ನನ್ನ ಆಸೆನೇ ಬೇರೆ, ನನ್ನ ಸೇಡೆ ಹಠ ಛಲವೇ ಬೇರೆ. ದಯವಿಟ್ಟು ಹೊರಟು ಹೋಗು ಬಿಡು. ನೋಡಿ, ಮನೆಗೆ ಹೋಗೋದೇನು ದೊಡ್ಡ ಮಾತಲ್ಲ. ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಸಿಟ್ಟು ಸೇಡು ಅಷ್ಟೇ ಇರುವುದಿಲ್ಲ. ಪ್ರೀತಿ, ವಾತ್ಸಲ್ಯ, ಕರುಣೆ, ಅನುಕಂಪ ಇದ್ದೇ ಇರುತ್ತದೆ. ನೀನ್ಯಾರೆಂಬುದು ನನಗೂ ಗೊತ್ತಿಲ್ಲ, ನಾನ್ಯಾರೆಂಬುದು ನಿನಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ನನ್ನನ್ನು ನೀನು ಆಸೆ ಪಡೋದು ತಪ್ಪು. ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನವೇ ಬಹು ಮುಖ್ಯವಾದದ್ದು. ನೋಡಿ, ನೀವು ನನ್ನ ಕೊಂದು ಹಾಕಿದ್ರು ನನಗೆ ಚಿಂತೆ ಇಲ್ಲ. ನೀವು ನನಗೆ ಬೇಕೇ ಬೇಕು. ನನ್ನನ್ನ ಪ್ರೀತಿಸಲೇಬೇಕು. ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ನನ್ನ ಮಾನ ಪ್ರಾಣ ಕಾಪಾಡಿದ ನೀವೇ ನನ್ನ ಆರಾಧ್ಯ ದೇವರೆಂದು. ಆರಾಧ್ಯ ದೇವರು? ನಾನು ನಿನ್ನ ಆರಾಧ್ಯ ದೇವ
ದೇವರು, ಏ ಹುಚ್ಚ ಹೆಣ್ಣೆ, ಅಗ್ನಿ ಸಾಕ್ಷಿಯಾಗಿ ಸತಿ ಎಂದು ಸ್ವೀಕರಿಸಿದ ನನ್ನಂತ ಗಂಡಸರಿಗೆ ಗುಂಡಾಕಿಸಿಕೊಂಡ ನಿನ್ನಂತ ಸತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮದುವೆಯಾದ ಮರುದಿನವೇ ಮತ್ತೊಬ್ಬನ ಮನೆ ಸೇರಿದ ನಿನ್ನಂತ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹುಟ್ಟೋ ಕೂಸನ್ನು ಹೊಟ್ಟೆಯಲ್ಲಿಟ್ಟುಕೊಂಡು ಗಂಡನಿಗೆ ಕೈ ಕೊಟ್ಟು ಮಿಂಡು ನಡೆದು ಊರು ಬಿಟ್ಟು ಹೋದ ಗಂಡರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಕ್ಕಳ ಸಂತಾನವಿಲ್ಲವೆಂದು ದೇವರ ಗಿಂಡರ ನೆಪ ಮಾಡಿ ಹೋಗಿ ನೆಚ್ಚಿದವನ ಜೊಡೆನೆ ಹೋಗಿ ಚೈನಿ ಮಾಡಿ ಲಾಡ್ಜಿನಲ್ಲಿ ವಸ್ತಿ ಮಾಡಿ ಬರುವ ನಿನ್ನಂತ ಬಂಡೆ ಹೆಣ್ಣೆಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಮಿಂಡನಗೋಸ್ಕರ ಗಂಡನ ಊಟದಲ್ಲಿ ವಿಷ ಭರಿಸಿ ಕೊಂದು ಬಾಯಿ ಬಪ್ಪಡದಿಂದ ಹತ್ತು ಕರೆದು ನಿಜ ಗೆಳತಿ ಎನಿಸಿಕೊಂಡಿರುವ ನಿನ್ನಂತ ಬಂಡ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕ್ಷಣ ಕಾಲ ಕಾಮದ ಕೀಟೆ ತೀರಿಸಿಕೊಳ್ಳುವುದಕ್ಕಾಗಿ ನನ್ನಂತ ಬಲ್ಲಿದ ಬಾಲಕರ ಬಾಳನ್ನೇ ಹಾಳು ಮಾಡಿದ ನಿನ್ನಂತ ಬಂಡ ಧೈರ್ಯದ ಭಾಮಿನಿ ಎಷ್ಟಿಲ್ಲ ಈ ನಿನ್ನ ಕಲಿಯುವುದನ್ನೇ. ಇಲ್ಲ ಅಕ್ಕ, ನಾನೇನು ಹೇಳುವುದಿಲ್ಲ, ಆದ್ರೆ ಎಲ್ಲರ ಮನಸ್ಸು ಒಂದೇ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನೀವೇ ಹೇಳಿ, ನೀವೇನೇ ಹೇಳಿದ್ರು ಕೂಡ ನಾನು ಮಾತ್ರ ನಿಮ್ಮನ್ನು ಬಿಡುವುದಿಲ್ಲ. ನಿಮ್ಮನ್ನು ಬಿಟ್ಟು ನಾನು ಹೋಗುವುದಿಲ್ಲ. ನನಗೆ ನೀವು ಬೇಕೇ ಬೇಕು. ಯಾವತ್ತಿದ್ರು ನೀನೇ ನನ್ನ ರಸಿಕರಾಜ, ನೀನೇ ನನ್ನ ರಸಿಕರಾಜ.
ಆವೇಶಗೊಂಡರೆ ಆ ಆಕಾಶವೇ ಹರಿದು ಮೈ ಮೇಲೆ ಬಿದ್ದಂತೆ. ಏಯ್, ಯಾಕೆ ನನ್ನ ರೊಚ್ಚಿಗೆ ಬರ್ತೀಯ? ತಪ್ಪು ಮಾಡ್ಬಿಟ್ಟೆ ನೀನು. ನನ್ನನ್ನ ತಿರಸ್ಕಾರ ಮಾಡಿ ತಪ್ಪು ಮಾಡಿಬಿಟ್ಟೆ ನೀನು. ನಿನಗೆ ಸರಿಯಾಗಿ ಪಾಠ ಕಲಿಸ್ದೆ ಹೋದ್ರೆ ನಾನು ಹೆಣ್ಣಾಗಿ ಹುಟ್ಟಿದ್ದ ಪ್ರಯೋಜನ ಏನು? ನಿನಗೆ ಸರಿಯಾಗಿ ಪಾಠ ಕಲಿಸ್ದೆ ಹೋದ್ರೆ ನನ್ನ ಹೆಸರು ವಿಜಯ ಲಕ್ಷ್ಮಿನೇ ಅಲ್ಲ.